ನೀವು ಎಲ್ಲರೂ ಈ ವಿಡಿಯೋನ ಹಾಡನ್ನ ನೋಡೇ ಇರ್ತೀರಾ, ಕೇಳೇ ಇರ್ತೀರಾ. ಸೊ ಆ ಹಾಡಲ್ಲಿರೋ ಒಂದು ವರ್ಡ್ ಇಸ್ ಡ್ಯಾಂಡಲಿಯನ್. ಇಟ್ಸ್ ಅ ಫ್ಲವರ್. ನೀವು ನೋಡಿರ್ತೀರಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ನಾನು ನೋಡಿರಲಿಲ್ಲ ಅಂಟಿಲ್ ಐ ಕೇಮ್ ಹಿಯರ್. ಆ್ಯಂಡ್ ದ ಕ್ರೇಜಿ ಫ್ಯಾಕ್ಟ್ ಇಸ್ ಅದರಿಂದ ಇಲ್ಲಿರೋರು ಅಡುಗೆ ಕೂಡ ಮಾಡ್ತಾರೆ. ಕುಕೀಸ್, ಬ್ರೆಡ್, ಪ್ಯಾನ್ ಕೇಕ್ಸ್, ಬಿಕಾಸ್ ಇಟ್ಸ್ ಗುಡ್ ಫಾರ್ ಫ್ಯೂ ಥಿಂಗ್ಸ್. ನಾನಿಲ್ಲ ಅದನ್ನು ಮೆನ್ಷನ್ ಮಾಡಿರ್ತೀನಿ ನೋಡಿ. ಶೋ ಯು ದ ಫ್ಲವರ್. ಯು ಹ್ಯಾವ್ ಟು ಸಿ ದಿಸ್ ಫ್ಲವರ್ ಲೈಕ್ ಎಲ್ಲ ಕಡೆ. ಅದು ಒಣಗೋದ್ರೆ ಈ ಥರ ಇರುತ್ತೆ. ಅದನ್ನು ನಾವು ಹಿಂಗೆ ಮಾಡ್ಬೋದು. ಹೌ ಬ್ಯೂಟಿಫುಲ್ ಇಸ್ ದ ಫ್ಲವರ್. ಒಂದು ಕಿವಿಗೆ ಇಟ್ಕೊಳ್ಳುವ. ಹಿಂಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ನಾನು ಅಲ್ಲಿಂದ ಇನ್ನೊಂಚೂರು ಮುಂದೆ ಮಾಡ್ಕೊಂಡು ಬಂದೆ ಪಾರ್ಕ್ ಹತ್ರ. ಇದು ಪಾರ್ಕೆ ಅಂತಲ್ಲ, ಎಲ್ಲಿ ಲೈಕ್ ಲ್ಯಾಂಡ್ ಇದೆಯೋ ಅಲ್ಲೆಲ್ಲ ಬೆಳೆಯುತ್ತೆ. ಪ್ರಿಟಿ ಅಲ್ಲ. ಡ್ಯಾಂಡಲಿಯನ್ ಅಂತ ನಾನು ಇಂಡಿಯಾಲಿದ್ದಾಗೆ ಕೇಳಿಸ್ಕೊಂಡಿದ್ದೀನಿ ಹಾಡು, ಬಟ್ ಫ್ಲವರ್ ನಾನು ಅಷ್ಟೇನು ಬಾದರ್ ಮಾಡೋಕ್ಕೆ ಹೋಗಿರಲಿಲ್ಲ. ಇಲ್ಲಿ ಬಂದಮೇಲೆ ನಾನು ಒಂದು ರೀಲಲ್ಲಿ ಡ್ಯಾಂಡಲಿಯನ್ ಫ್ಲವರ್ ಆ್ಯಂಡ್ ದಿಸ್ ವಾಸ್ ಇಟ್. ಐ ಆಮ್ ಲೈಕ್, ಗುರು, ನಾನು ಇದನ್ನು ಡೈಲಿ ಹೋಗಿ ಬರುವಾಗೆಲ್ಲ ರೋಡಲ್ಲಿ ನೋಡ್ತೀನಿ, ಇದಾ ಡ್ಯಾಂಡಲಿಯನ್ ಅಂತ. ಐ ವಾಸ್ ಅಮೇಸ್ಡ್. ಇಲ್ಲಿ ನೋಡಿ ತುಂಬಿ ತುಳುಕ್ತಾ ಇದೆ ಡ್ಯಾಂಡಲಿಯನ್. ಇದು ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಡ್ಯಾಂಡಲಿಯನ್ ಬಗ್ಗೆ. ನಿಮಗೆ ಈ ವಿಚಾರ ಗೊತ್ತಿತ್ತಾ ಅಥವಾ ಇದನ್ನು ನೋಡಿದ ಮೇಲೆ ಗೊತ್ತಾಯ್ತಾ? ಅನಿಸಿಕೆ ಏನು ಇದ್ರ ಬಗ್ಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.